ಈ ನಿನ್ನ ಗರತಿಯ ಕುಲವನ್ನು ತೊಳೆದು ಬಿಡುವೆ. ನಿತ್ಯ ಪತಿಯ ಪರಮಾತ್ಮ ಪೂಜೆ ಮಾಡಿ ಬಾಜು ಮನೆಯ ಮಾತೃ ಕೊಡನಿಗೆ ಸಂಗ ಮಾಡಿದ ಹೋದರೆ ಗಿತ್ತರಿಷ್ಟಿಲ್ಲ. ಈ ನಿನ್ನ ಹಾಳು ಸಮಾಜದಲ್ಲಿ ರೂಢಿಯೊಳಗೆ ಅಣ್ಣ ತಂಗಿರಂತೆ ನಟನೆ ಮಾಡಿ ಮದುವೆಯಾಗದೆ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ರಾಜಕೀಯನು ನೀ ಆವರಿಸಿಕೊಂಡು ಹೋಗಿರುವೆ ಎಂದಾಗ ಎಸಳದ ಹೂವಿನಂತೆ ಕುಸುಮದ ಅರಳಿ ಪರಿಮಳ ಬೀರಿ ನಾರಿ ಮನಿಯಾಗಿ 18 ಹೂರು ತುಂಬಿ ಬೆಳೆದಿರುವ ನಿನ್ನ ತಂಗಿಯ ಸಂಗ ಮಾಡಿ ಅವಳಂಗ ಸೌಂದರ್ಯ ರುಚಿ ಉಂಡು ಅವಳಿಂದಲೇ ನೀನು ಗಳಿಸಿದ ಅಪಾರ ಅಂತಸ್ತಿನ ಚತುರ ಚಕ್ರವರ್ತಿಯಾಗಿ ಮೆರೆಯದಿದ್ರೆ My name is Elephant King Gajrajane nahi. ಅಣ್ಣ, ಬಾ ಕ್ರಾಂತಿವೀರ, ಯಾಕಪ್ಪ ಎಷ್ಟೊಂದು ತಡಬಡಿತಿಲ್ಲ? ಯಾಕೆ, ಏನಾಯಿತು? ಏನಿಲ್ಲಣ್ಣ, ಅದೊಂದು ಸಂತೋಷದ ಸುದ್ದಿ. ಸಂತೋಷದ ವಿಷಯನಾ? ಅಂದ್ರೇನಪ್ಪ? ಯಾವ್ದಾದ್ರೂ ಹುಡುಗಿನ ಏನಾದ್ರೂ ಪ್ರೀತಿ ಮಾಡ್ತಾ ಇದೆಯೇನಪ್ಪ? ಮದುವೆ ವಿಷಯ ಈಗಲ್ಲಮ್ಮ ಅತ್ತಿಗೆ. ಇನ್ನು ನನ್ನ ಆಸೆ ಆಕಾಂಕ್ಷೆಗಳು ಬಹಳಿವೆ. ಅವೆಲ್ಲ ಮುಗಿದ ನಂತರ ನನ್ನ ಮದುವೆ. ಹಾಗಾದರೆ ಮತ್ಯಾವ ವಿಷಯ ಸಹೋದರ? ಏನಿಲ್ಲಣ್ಣ, ಮೊನ್ನೆ ನಡೆದ ಪಕ್ಷದ ಸಭೆಯಲ್ಲಿ ಶಾಸಕರು ನನ್ನೊಂದಿಗೆ ಚರ್ಚಿಸಿ ಒಂದು ವಿಷಯಕ್ಕೆ ಬಂದಿದ್ದಾರೆ. ಅದಕ್ಕೆ ಯಾವುದು? ರಾಜಕೀಯ ವಿಷಯವೇನಪ್ಪ? ಛೇ, ಇದು ರಾಜಕೀಯ ವಿಷಯವಲ್ಲಣ್ಣ. ಮಕ್ಕಳ ಭವಿಷ್ಯ ಬರೆಯುವುದಕ್ಕೆ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸು ಎಂದಿದ್ದಾರೆ. ಅದಕ್ಕೆ ಇದೆಂತ ನಿರ್ಧಾರವೋ ತಮ್ಮ? ಬೇಡಪ್ಪ ಬೇಡ. ಈಗಾಗಲೇ ಈ ಊರ ಗೌಡರು ಒಂದು ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ. ಹೀಗಿರುವಾಗ ಅವರನ್ನು ಎದುರು ಹಾಕಿಕೊಂಡು ನಾವು ಮತ್ತೊಂದು ಸಂಸ್ಥೆ ನಡೆಸುತ್ತೇವೆ ಎಂದರೆ ನನಗೇಕೋ. ಛೇ, ಬೇಡಣ್ಣ ಬೇಡ. ನೀನು ಆ ಭಯದ ಭೀತಿಯನ್ನು ಹರಿದು ಹಾಕಲ್ಲ. ಅದಕ್ಕೆಲ್ಲ ನಾನಿದ್ದೇನೆ, ನಮ್ಮ ಶಾಸಕರಿದ್ದಾರೆ, ನನ್ನ ಹಿಂದೆ ಇಡೀ ನಮ್ಮ ತಾಲೂಕಿನ ಅಭಿಮಾನಿಗಳಿದ್ದಾರೆ. ಅಷ್ಟೇ ಅಲ್ಲಣ್ಣ, ಅಯ್ಯೋ ದುರ್ವಿಧಿಯೇ, ಇದೆಂತಹ ಗಂಗಟನೆಯಪ್ಪ. ಅತ್ತಮ್ಮ, ನೀನು ಈಗಾಗಲೇ ಶಾಲೆ ಬಿಟ್ಟು 5 ವರ್ಷವಾಯಿತು. ಹೊಲ ಮನೆ ಕೆಲಸ ಅಂತ ನಿಂತಿರುವೆ. ಹೀಗಿರುವಾಗ ಈ ಶಾಲೆ ಕೆಲಸವೆಂದರೆ ಏನಪ್ಪ? ನೋಡುತ್ತಮ್ಮ, ಅವರನ್ನು ಎದುರು ಹಾಕಿಕೊಂಡು ನಾವು ಸಂಸ್ಥೆಯನ್ನು ತೆಗೆಯುವುದೇ ಬೇಡ. ಅದನ್ನು ಸಂಸ್ಥೆ ತೆಗೆಯುವುದೆಂದರೆ ನನಗೇಕೋ ಭಯವಾಗುತ್ತದೆ. ಅಣ್ಣ, ನೀನು ಆ ಭಯದ ಭೀತಿಯನ್ನು ತೆಗೆದುಹಾಕಣ್ಣ. ಈ ಜಿಲ್ಲೆಯಲ್ಲಿಯೇ ಇದೊಂದು ಉತ್ತಮ ಶಿಕ್ಷಣ ಸಂಸ್ಥೆಯನ್ನು ಹಾಗೆ ಮಾಡ್ತೇನೆ. ನೀನು ನನಗೆ ಒಪ್ಪಿಗೆ ಕೊಟ್ಟು ಬಿಡಣ್ಣ. ಆಶೀರ್ವಾದ. ಧೈರ್ಯವೇ ಸರ್ವಸ್ವ ಸಾಧನವೆಂಬಂತೆ ಈ ಧೈರ್ಯ ಸದಾ ನಿನ್ನ ಬೆನ್ನ ಹಿಂದೆ ಇರಲಿ. ಆ ನನ್ನ ದೈವ ಬಜರಂಗಿ ಆಶೀರ್ವಾದ ಯಾವಾಗಲೂ ನಿನ್ನ ಬೆನ್ನಿರಲಿ. ಹೌದಪ್ಪ, ಸದಾ ನೀನ್ ನಡೀತಾ ಇರೋ ಹಾದಿಯಲ್ಲಿ ಕಲ್ಲು ಮುಳ್ಳುಗಳದು ಏನೇ ಬರಲಿ, ದೈವದ ಕೃಪೆಯಿಂದ ಅದೆಲ್ಲ ಹೂ ಆಗಲಿ. ನೀನು ಕೈ ಹಿಡಿದ ಕೆಲಸಕ್ಕೆ ಯಾವಾಗ್ಲೂ ಜಯ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಬೋದು. ಆದ್ರೆ ನೀನು ಸ್ವಲ್ಪ ಆ ಗೌಡ್ರ ಬಗ್ಗೆ ಹುಷಾರಾಗಿರಪ್ಪ. ಆಯ್ತು ಅತ್ತಿಗೆ, ಆಯ್ತು. ಆ ದೇವೇಗೌಡ
ಅದಂತ ಕುತಂತ್ರ ಮಾಡಿದರು. ನಾನು ಎದುರೋದಿಲ್ಲ ಅತ್ತಿಗೆಮ್ಮ, ನಾನು ಎದುರೋದಿಲ್ಲ. ಅವನ ಅಹಂಕಾರದ ಈ ಜಗದಲ್ಲಿ ನಾನು ಸತ್ಯದ ಗೂಡು ಕಟ್ಟಿ ಈ ಜಿಲ್ಲೆಯಲ್ಲಿಯೇ ಇದೊಂದು ಉತ್ತಮ ಶಿಕ್ಷಣ ಸಂಸ್ಥೆಯನ್ನು ಹಾಗೆ ಮಾಡದಿದ್ದರೆ ನಾನು ಈ ಶಾಂತಿಪುರದ ಕ್ರಾಂತಿ ವೀರನೇ ಅಲ್ಲ. ಇದು ನಿಮ್ಮಿಬ್ಬರ ಪಾದದಾನಿಗೂ ಸತ್ಯ ಅತ್ತಿಗೆಮ್ಮ, ಸತ್ಯ. ಸಂತೋಷ ಬಾ ಸಹೋದರ. ಈ ಸಂತೋಷದ ಕಡಲಲ್ಲಿ ರೈತನ ಕರೆ ಜಗವೆಲ್ಲ ಸಕ್ಕರೆ ಎಂದು ಎಲ್ಲರೂ ಹಾಡಿ ಹೇಳು. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಂಗಿ ಗೋಣಿನಲ್ಲಿ ಕೈ ತುತ್ತಿನ ಓಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಂಗಿ ಗೋಣಿನಲ್ಲಿ ಕೈ ತುತ್ತಿನ ಓಟವೇ. ಆಸೆಗೊಂದು ತುತ್ತು ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಅದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ನೀರಾಗದು. ಕಣ್ಣೆ ಅನ್ನೋದುಂಟು ವಾತ್ಸಲ್ಯದ ಪ್ರೀತಿ ಇಲ್ಲ, ಇವರಿಗೆ ಗೊತ್ತು ಇದು. ದೇಶಕ್ಕೆ ಜಾಗ ಇಲ್ಲ, ಸ್ವತಂತ್ರಕ್ಕೆ ಲಾಭ ಇಲ್ಲ, ಸನಿಯ ಎದೆಗೂಡಿದು. ಮಮತೆಯ ಮಡಿಲು ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ತವರಿದು. ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲಿ, ಭೂಮಿ ಕಡೆದಿರಿಗೂ ಎಲ್ಲೆಲ್ಲೂ ನಮ್ಮ ಸಂಭ್ರಮ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ರೀ ಬನ್ರಿ, ನಿಮ್ಗೋಸ್ಕರ ಅಡ್ಗೆ ಮಾಡಿದ್ದೇನೆ, ಊಟ ಮಾಡೋರು. ಎತ್ತ ನೋಡಿದೆತ್ತ ಹೂಗಳಿಗೋಸ ಆ ಸಾಲುಗಳ ಮಂದಿರದಲ್ಲಿ ಕೆತ್ತಿ ನಿಲ್ಲಿಸಿದ ಆ ಕಲೆಗನ್ನ ಕೈಚಲಕ ಎಂತ ಈ ಜೋಡಿಗಳ ಚಿತ್ರವನ್ನು ನೋಡ್ತಾ ಇದ್ರೆ ನನಗೂ ಅವುಗಳಂತೆ ಹಾಡಿ ಕುಣಿಯಬೇಕೆಂಬ ಆಸೆ ಆಗಿದೆ. ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮಮ್ಮಿ ಡ್ಯಾಡಿಯಾನೆಗೂ ಬೋಲೆ ಬನು ಬೋಲೆ ಬನು. ತಗೊಳ್ಳೆ ತಗೊಳ್ಳೆ ಅನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ತೀರ್ಥಗೊಳ್ಳೆ. ರಣರಂಗವೇ ತಾನೇ ಎದೆಯ ಸೀಳು ಆ ಆಯುಧ ನೀನು. ಸಂದೇಹವು ಸೋತೋಗಲಿ ಗೆಲ್ಲಲಿ ನಿನ್ನ ಯೋಚನೆ, ನೋವೆಲ್ಲವೂ ಕೊನೆಯಾಗಲಿ ಸಾಗಲಿ ನಿನ್ನ ಸಾಧನೆ. ವಾ ವಾ, ಈ ಜಾಡ ತೋಟದಲ್ಲಿ ಅರಳಿದ ಹೂ, ಇವಳ ನವಿಲಿನಂತೆ ನರ್ತಿಸುವ ಇವಳ ಕಾಲುಗೆಜ್ಜೆ ಸಪ್ಪಳಕ್ಕೆ, ಮುಪ್ಪಡ ಮುದುಕನು ಕೂಡ ತಲೆ ಹಾಕುವಂತೆ ಇವಳ ಋತುಂಬಂಗಿ, ಇವಳ ಬಳ್ಳಿಯಂತೆ ಬಳುಕುವ ಸೊಂಟದೊಂದಿಗೆ ಹಾಡಿದ ಇವಳ ಶ್ರೀಕಂಠ ಕೇಳಿ
ನಾನಿವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಯ್ತು. ಓಹೋ, ಇವಳು ರಾಧಿಕಾ, ಗೌಡ್ರ ತಂಗಿ ರಂಬೆ. ಒಳ್ಳೆಯ ಸಮಯ. ಹಾ ರಾಧಿಕಾ, ಯಾರವರು? ನಾನೇ ನಿನ್ನಣ್ಣನ ಸರ್ವ ಸಂಸ್ಥೆ ಮ್ಯಾನೇಜಿಂಗ್ ಡೈರೆಕ್ಟರ್. ಅರ್ಥಾತ್ ಅವನ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜರಾಜ ಅಂತ. ನಮ್ಮ ಸಂಸ್ಥೆ MD. ನಿಮ್ಗೆ ತುಂಬಾ ಥ್ಯಾಂಕ್ಸ್. ಮೊದಲು ನನಗೆ ದಾರಿ ಬಿಡಿ. ಎಲ್ಲೋ ರಾಧಿಕಾ, ನೀ ನಡೆಯುವ ಅಡ್ಡ ದಾರಿನ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದು ನಾನು ಇಲ್ಲಿಗೆ ಬಂದಿದ್ದೇನೆ. ಬಂದಿದ್ದಾಯ್ತಲ್ಲ, ತಾವಿಲ್ಲಿಂದ ಹೊರಟು ಹೋಗ್ಬೋದು. ನಾನು ಹಾಗೆ ಬಂದು ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯಾಗಿಸಿಕೊಳ್ಳಲು ಬಂದಿರುವೆ. ನಕ್ಷತ್ರಂತೆ ಪಳಪಳನೆ ಹೊಳಿತಿರುವ ಈ ನಿನ್ನ ಯೌವನ ಗರಿ ಬಿಚ್ಚಿನೊಂದಿಗೆ ಪ್ರೇಮ ಸುಖ ವಿಳಾಸ ಹೊಂದು ಆಮೇಲೆ ಕೈ ಹಿಡಿದು ಕರೆದೊಯ್ವೆ ಈ ಸೂರ್ಯದೇವನ ಆಸ್ಥಾನಕ್ಕೆ. ಏ, ದೂರ ಸರಿ ಆಚೆ ಚಾಂಡಾಲ. ಬರಸ್ತಿ ಹೆಣ್ಣು ಮಕ್ಕಳಂದ್ರೆ ನಿಮ್ಮಂತ ಕಾಮಕರ ಕೈವಶ ಎಂದು ತಿಳಿದಿರುವೇನೋ ನೀನು. ಆ ದ್ರೌಪದಿ ಸೀತೆಯನ್ನು ಕೆಣಕಿದ ಆ ರಾವಣ ದುಶ್ಯಾಸನ ಸ್ಥಿತಿ ಏನಾಯ್ತಂತ ಸ್ವಲ್ಪ ನೆನಪಿಸ್ಕೋ. ಅದರಂತೆ ಸಮಹಿ ಪ್ರಜ್ಞಾಹೀನಲ್ಲ ಈ ಗಜರಾಜ. ಹಸಿದಾಗ ಅಣ್ಣ, ಕೈಗೆ ಸಿಕ್ಕಾಗ ಭೋಗಿಸಿ ತೃಪ್ತಿ ಪಡುವ ಚತುರ ಈ ವೀರ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಪಾಲು ಬೆಳಕಲಿ ಕಂಗೆಳಿಸಬೇಕೆಂಬ ಆಸೆ ನಿನಗಿದ್ರ ನನ್ನ ಮಾತು ಕೇಳಿ ನಿಪ್ಪಿಕೋ. ಇಲ್ಲವಾದರೆ ಸಾಹುಕಾರನ ತಂಗಿ ಎಂಬ ಸೊಕ್ಕಿನಿಂದ ನಿಕ್ಕಿಕ್ಕಿ ಹೋದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟ ಎಂಬ ಕಟ್ಟಿಟ್ಟ ಬುದ್ಧಿ ನೀ ತಿಳಿದುಕೋ. ಏ ಹುಚ್ಚು, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರ್ಯಾನುಭೂತವೆಂದು ತಿಳಿದ ಅತ್ರೆ ಅದು ನಿನ್ನಂತವನಿಗೆ ಅನರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರ ಒಂದು ಹೆಣ್ಣಿಗೆ ಈ ರೀತಿ ಆಲಿಸಿ ಮಾತನಾಡ್ತಾ ಇರ್ವೇಲ. ನೀನೊಬ್ಬ ಈ ಸಮಾಜದಲ್ಲಿ ಲುಚ್ಚಾಕನು. ಲುಚ್ಚ ಅಚ್ಚ ಹೋ ರಾಧಿಕಾ, ಅಚ್ಚ. ಮೆಚ್ಚಿದೆ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲವೂ ಬಲ್ಲೆನೆಂದು ಈ ಬಿಲ್ಲಲ ಗಜ ಶಕ್ತನ ನೀ ಉತ್ತರಿಸಬೇಡ. ನಾ ಬಲ್ಲೆನೆಂದು ಕಸದಲ್ಲಿ ರಸ ತೆಗೆಯುವ ಪ್ರೇಮ ರೋಜನೊಂದು ಬಿಡಿದು ಪಡೆದಿರುವ ಈ ಗಜ ಕೇಸರಿಯನ್ನು ಮರೆತು ಮಾತನಾಡಿದರೆ ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಕಳೆ ಊದಿ ಬಡದೆಬ್ಬಿಸುವೆ ನಿನ್ನ ಸೂಳೆ ಎಂಬ ಪಟ್ಟವನ್ನು. ಮುಚ್ಚು ಬಾಯಿ ನರಹಂತಕೋ. ಹೆಣ್ಣು ಜಗದ ಕಣ್ಣು. ಹೆಣ್ಣಿನಿಂದಲೇ ತೂಗುತ್ತಾ ಇದೆ ಈ ಜಗದ ತೊಟ್ಟಿಲು. ಹೆಣ್ಣು ವಿಶ್ವರೂಪಿಣಿ ಅಂತ ಕೂಗಿ ಹೇಳುವ ಈ ಜಗದಲ್ಲಿ ಹೆಣ್ಣಿಗೆ ಸೂಳೆ ಪಟ್ಟ ಕಟ್ಟಿದ್ದೆ ಆದ್ರೆ ಎದ್ದು ಬಂದು ನಿನ್ನೆದೆಗೆ ಒದಿತಾರೆ ಈ ಸಮಾಜದ ಹೆಣ್ಣು ಕುಲ. ಸಮಾಜ ಇದೊಂದು ಪತಿರತಿ ಸಮಾಜ ರಾಧಿಕಾ. ಚಿತ್ತಗೊಟ್ಟು ಕೇಳು, ಈ ನಿನ್ನ ಗರತಿಯ ಕುಲವನ್ನು ತೊಳೆದು ಬಿಡುವೆ. ನಿತ್ಯ ಪತಿಯ ಪರಮಾತ್ಮ ಪೂಜೆ ಮಾಡಿ ಬಾಜು ಮನೆಯ ಮಾತೃ ಕೊಡನಿಗೆ ಸಂಗ ಮಾಡಿದ ಹೋದರೆ ಗಿತ್ತರಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ತಂಗಿರಂತೆ ನಟನೆ ಮಾಡಿ ಮದುವೆಯಾಗದೆ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಳಷ್ಟಿಲ್ಲ ಏನಿನ ಹಾಳು ಸಮಾಜದಲ್ಲಿ. ದೇವರ ಗುಡಿಗೆ ಹೋಗಿ ಬರ್ತೀನಪ್ಪ ಹೇಳಿ ದೇವರಿಗೆ ದರ್ಶನವಾಗದೆ ತನ್ನ ಪ್ರಿಯಕರೊಡಿಗೆ ಚಕ್ಕನ್ನು ಮಾಡಿ ಬಂದ ಬೇಬರ್ಸಿ ಹೆಣ್ಣುಗಳಷ್ಟಿಲ್ಲ ಏನಿನ ಹಾಳು ಸಮಾಜದಲ್ಲಿ. ಕೊಡಲೇ ಇದಕ್ಕೆ ಬೇಗ ಉತ್ತರ. ಏ ಗರತಿಯರ ಕುಲಕ್ಕೆ ಈ ರೀತಿ ಈ ಆಳಿಸಿ ಮಾತನಾಡ್ತೀಯಲ್ಲ, ನೀನು ಗರತಿಯ ಮಗನಲ್ಲ, ಜಾರನಿಯ ಮಗ ನೀನು. ಜಾರಣಿ ಮಗ ಜಾರಣಿ ಮಗನದು ಜಾಡಿಸಿ ಒದ್ದಂತೆ ಮಾತನಾಡ್ತೇನೆ ಹೆಣ್ಣೆ. ಮುಗೀತು ನಿನ್ನ ಕಥೆ. ಅಯ್ಯೋ, ಯಾರಾದ್ರೂ ಕಾಪಾಡಿ. ನಾನಿನ್ನ ಬಿಡಲಾರೆ ತಂದ ಬಿದಿಕೋ ಹಂಸ ಬಿದಿಕೋ ರಕ್ತ ಬಿದಿಕೋ ನಿನ್ನ ಪ್ರೀತಿ ಗೊಂಡಿಗೆಯಲ್ಲಿ ಪ್ರಾಣವಿದಿಕೋ. ಮನೆ ಮೂರ್ಖ ಸಾವುಕಾರ, ಕೈ ಬಿಡಲೇ ಈ ಹೆಣ್ಣನ್ನು. ನನ್ನ ಈ ಪ್ರಬಲ ಕಾಮ ಪ್ರಯೋಗಕ್ಕೆ ತ್ರೇತಾಯುಗದ ಸೀತೆಯ ಅಪಹರಣ ನೆನಪಾದರೆ ನಾನು ಶ್ರೀರಾಮ, ದ್ವಾಪಾರ ಯುಗದ ದ್ರೌಪದಿ ವಸ್ತ್ರಾಭರಣ ನೆನಪಾದರೆ ನಾನು ಭೀಮಸೇನ, ಈ ಕಲಿಯುಗದ ದುಂಡವ್ವನ ಶೀಲ ನೆನಪಾದರೆ ನಾನು ವೀರ ಸಿಂಧೂರ ಲಕ್ಷ್ಮಣ. ಇದೆಲ್ಲ ನಿನಗೆ ತಿಳಿದಿದ್ದರು. ಲೇ, ನೀನು ಆ ಬಂಡ ಬ್ರಿಟಿಷರಂತೆ ವರ್ತಿಸಿದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುವ ಕ್ರಾಂತಿವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕ್ರಾಂತಿವೀರ ನೋ ಸದಾ ನಮ್ಮಲ್ಲಿ ವೀರಿಸಲು ಹುಟ್ಟಿಸಲು ಬಂದ ನೀನೊಬ್ಬ ಮಹಾಚೋರಲೇ ಮಹಾಚೋರ. ಬಾಯಿ ಮುಚ್ಚಲೇ ಹೇಳಿ, ನಿನ್ನಂತವನನ್ನು ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ನಿಂತ ಇವನು ಮಹಾವೀರ. ಲೇ, ಉಂಡ ಮಣಿಗೆ ದ್ರೋಹ ಬಗೆಯುವ ಬಂಡ ನೀನಾಗಿ ಆ ದೇವೇಗೌಡನ ಕಣ್ಣಲ್ಲಿ ಮಣ್ಣೆ ರಚಿ ಅವನ ತಂಗಿಯನ್ನೇ ಕೆಣಕಲು ನಿಂತ ನೀನು ಬರೀ ಚೋರ ಅಷ್ಟೇ ಅಲ್ಲಲೇ, ಮಹಾಚೋರ. ಕ್ರಾಂತಿವೀರ, ಸದಾ ಇವರನ್ನ ಶ್ರೀಮಂತಿಕೆಯನ್ನು ಆಕಾಶದತ್ರ ಬೆಳೆಸಬೇಕೆಂದು ಇವರ ಮನೆಗೆ ಕಾಲಿಟ್ಟ ನನಗೆ ಮಹಾಚೋರ ಎಂದು ಪ್ರತಿಭಾಸ್ತೇನೆ ಪ್ರಬುದ್ಧ. ಈ ಪ್ರತಾಪ ಮಲ್ಲನ ಕೆಣಕಿ ಸುಮ್ಮನಿನ ಪ್ರಾಣ ಕಳೆದುಕೊಂಡು ಸಾಯಬೇಡ. ಈ ಕುಸುಮ ಕೋಮಲಾಂಗಿಯನ್ನು ಕೈ ಬಿಟ್ಟು ಹೋಗಿಲ್ಲ ಇಲ್ಲಿಂದ. ಬಾಯಿ ಮುಚ್ಚಲೇ ಹೇಳಿ, ಒಂಟಿ ಹೆಣ್ಣನ್ನು ನಿನ್ನ ಕೈಗೆ ಸಿಲುಕಿಸಿ ಹಾಗೆ ಹೋಗಲಕ್ಕೆ ನಾನೇನು ಕೈಗೆ ಬಳೆ ತೊಟ್ಟರನ ಹೇಡಿಯಲ್ಲ. ನನ್ನ ಪ್ರಾಣ ತೆಗೆಯುವೆನೆಂದು ಹೇಳುವ ನಿನ್ನಂತವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾನು ಈ ನಾಡಿನಲ್ಲಿಯೇ ಮಹಾನಾಯಕನೆಂದು ಮೆರೆಯುತ್ತೇನೆ.
ಕ್ರಾಂತಿವೀರ, ಇದೊಂದು ಸಮಯ ಹೋಗಲಿ, ಇದರಲ್ಲಿ ಯಾರು ಗಂಡಸು ಅಂತ ನಿರ್ದೇಶಕಲ ಬಂದ ಬರ್ತಾ ಬರ್ತೀನ್ಲೇ. ಸಕಲಂಗ ಸರ್ವಜ್ಞನ ಈ ಪ್ರೀತಿಗೆ ನನ್ನ ಪ್ರೀತಿಯ ಮಂಗೋಕೆ ಈ ಜನ್ಮ ಸಾಕು ಕಣೆ. ರಾಧಿಕಾ, ಇವನು ಬಂದನಂತೂ ನೀನು ಬಚಾವಾದೆ, ಇಲ್ಲ ಅಂದ್ರೆ ಜಯ ಪ್ರೀತಿಯನ್ನು ನನ್ನ ಇಲ್ಲಿಲ್ಲ ನುಗುಳೆ. ಹೋಗು ಹೋಗಲೇ ಹೋಗು, ನಿಮ್ಮಂತ ಹೇಡಿಗೆ ಹೆದರುವನಲ್ಲ ಈ ಕ್ರಾಂತಿವೀರ. ಹಾ, ಈ ನಮ್ಮ ರಾಧಿಕಾ ಸಾಕಿದ ನಾಯಿ ಸಾಕಿದ ಒಡತಿಯನ್ನೇ ಕಚ್ಚುತ್ತದೆ ಎಂದು ನಾನೆಲ್ಲೂ ಕಂಡಿರಲಿಲ್ಲ. ನೀನು ಜೋಪಾನವಾಗಿ ಮನೆಗೆ ನಡಿ. ನಿಲ್ಲಿ ಪುರುಷೋತ್ತಮ, ನೀವು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನನ್ನದೊಂದು ಮಾತು ನಡೆಸ್ಕೊಡ್ತೀರಾ? ಅದೇನೆಂದು ಹೇಳಿ ರಾಜ್ಕುಮಾರಿ. ಕ್ರಾಂತಿ ವೀರೋತ್ಸವರ ಮನೆ ಆ ದಿನ ಸ್ಪರ್ಧೆಯಲ್ಲಿ ನೀವು ಗೆದ್ದಾಗ ನಾನು ಹೂಮಾಲೆ ಹಾಕಿದ ನಿಮ್ಮ ಕೈ ಸ್ಪರ್ಶ ನನ್ನನ್ನು ಈಗಲಾದರೂ ಕಾಡುತ್ತಾ ಇದೆ. ನಿಮ್ಮ ಆಸೆ ನೆನಪಾಯಿತು ನೋಡಿ. ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನಂತೂ ತುಂಬ ಮೆಚ್ಚಿಕೊಂಡಿದ್ದೇನೆ. ನಾನು ನಿಮ್ಮ ಸತಿಯಾಗಿ ಸ್ವೀಕರಿಸಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ. ಹೇಳು ರಾಣಿ, ನಿನಗೇನು ಹುಚ್ಚು ಹಿಡಿದಿದೆಯಾ? ನಿಮ್ಮಣ್ಣ ಹುಟ್ಟ ನಮ್ಮ ಕುಲವೈರಿ ಅಂತದರಲ್ಲಿ ಈ ಸಂಬಂಧ ಕೂಡುವುದೇ ಇದಾವನಿನ್ನ ನಿರ್ಧಾರ? ಇಲ್ಲ, ನೀವು ನಿಮ್ಮ ನಿರ್ಧಾರವನ್ನು ಬದಲಾಯಿಸಲೇಬೇಕು. ನೀನೇ ನನ್ನ ಸತಿ ಅಂತ ಒಂದ್ಸಲ ಹೇಳಿ ಪ್ಲೀಸ್. ಆಯ್ತು ರಾಣಿ, ಆಯ್ತು. ಆ ಸೂರ್ಯ ಚಂದ್ರ ಸಾಕ್ಷಿಯಾಗಿಯೂ ನಿನ್ನನ್ನು ನನ್ನ ಸತಿಯನ್ನು ಸ್ವೀಕರಿಸುವೆ. ಆದರೆ ಅಣ್ಣನ ಆಜ್ಞೆಯ ಕಾಯೋಣ. ಈಗಂತೂ ನಡೆಯಲಿ ನಮ್ಮಿಬ್ಬರ ಗಾಂಧರ್ವ ವಿವಾಹ. ರಾಜ, ಮೆಚ್ಚಿದೆ ಈ ನಿಮ್ಮ ಉದ್ಧಾರ ಗುಣಕ್ಕೆ. ನಿಮ್ಮಿಷ್ಟದಂತೆ ಆಗಲಿ. ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ഇരുಳಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರುಳಿನ ಮೇಲೆ ಆದರ ತೋರು ನೀನಾದೆ, ಗಂಗೆ ನೀನಾದೆ. ದೇವರ ನೆಲದಲ್ಲಿ ಭೇದವೇ ಇರದಿಲ್ಲಿ, ಎಲ್ಲರಿಗೂ ಬಾಳುವಿದೆ, ಸಿಹಿ ಕಹಿಯ ಪಾಲುವಿದೆ, ನನ್ನದು ಏನು ಇದೆ.
ಬಂದರು ನಾನಲ್ಲ ದೇವರು ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ ಕಣ್ಣಿಗೆ ಪ್ರಾಣ ನೀಡಿದ ರಾಮ ನೀನಾದೆ, ನೀನಾದೆ. ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ ಗಂಗಿ ನೀನಾದೆ ಈ ಮನೆ ಹೊಸಲಲ್ಲಿ ಕುಂಕುಮ ಇರುವಂತೆ ನಾನಿರುವೆ, ಕಾದಿರುವೆ, ನೀ ಬರಲು ಪೂಜಿಸುವೆ, ನಡೆದರು ನೀರುವೆ. ಎದೆಯಲಿ ನಿನ್ನ ಜಾಗ ಬದುಕಲಿ ಸಮಭಾಗ ಮುಡುಪಿಡುವೆ ಮನ ಕೊಡುವೆ ಜಗದಿದುರು ಜೊತೆ ನಡುವೆ ಈ ಆನೆಯ ನೆನಪಿಡುವೆ ನಾನೊಂದು ಕಾರಣ ನೀನೊಂದು ತೋರಣ ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ ಕಣ್ಣಿಗೆ ಪ್ರಾಣ ನೀಡಿದ ರಾಮ ನೀನಾದೆ, ನೀನಾದೆ. ಮರಳಿನ ಮೇಲೆ ಆದರ ತೋರು ನೀರಾದೆ ಗಂಗೆ ನೀನಾದೆ ನಾನವರೆಲ್ಲ ದೇವರು ಅಲ್ಲ ಕೇಳಮ್ಮ ಹಾ ರಾಧಿಕಾ, ಆ ಗಜರಾಜನಿನ್ನು ಗಾಯವಾದ ಘಟ ಸರ್ಪ, ಅದರ ಬಗ್ಗೆ ನೀನು ಜಾಗೃತವಾಗಿರಬೇಕು. ಹಾ, ಈ ನಿನ್ನ ಇನಿಯನ ಮನತನಿಸುವಂತೆ ಇನ್ನೊಂದು ಗೀತೆ ಹಾಡಬಾರದೆ. ನಿನ್ನಿಷ್ಟದಂತೆ ಆಗ್ಲಿ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು ನಿನ್ನ ಬಿಡಲಾರೆ ನಾನೆಂದಿಗೂ ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿರೋ. ನೆರಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಂಗ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ ಈ ಸಂಜೆ ರಂಗಲ್ಲಿ ಈ ನಮ್ಮ ನಾಡಿಗೆ ಒಲವಿಂದ ನಾವೀಗ ಶಂಕರನ ಎದುರಲ್ಲಿ ಇಬ್ಬರಿಗಿದ್ದವಾಗ
ನನ್ನ ಪ್ರಾಣ ನಮ್ಮ ಪ್ರಣಯ ಮಧುರ ಗಾನ ನೀನೇ ನನ್ನ ಪ್ರಾಣ ನಮ್ಮ ಪ್ರಣಯ ಮಧುರ ಗಾನ ನಿನ್ನ ಬಿಡಲಾರೆ ನಾನೆಂದಿಗೂ ಜೊತೆಯಾಗಿ ಹಿತವಾಗಿ ಸಿರಿ ನುಡಿವ ಸಿರಿ ನಡಿವ ಮನಸ್ಸಲ್ಲಿ ಕಣ್ಣಾಸೆ ಮನಸ್ಸಲ್ಲಿ ಇರವಾಸೆ ಎಲ್ಲವೂ ಒಂದೇನೆ ನಿನ್ನನ್ನು ಪಡೆವಾಸೆ ಇನ್ನೇನು ಬೇಕಿಲ್ಲ ನನ್ನನಲ್ಲ ಹಗಲಲ್ಲಿ ಕಂಡಾಸೆ ಇರುಳಲ್ಲಿ ಬಂದಾಸೆ ಎಲ್ಲವೂ ಒಂದೇನೆ ನಿನ್ನೊಡೆ ಇರುವಾಸೆ ಬೇರೇನು ನಾ ಕೇಳೆ ನನ್ನನಲ್ಲೇ ಇಂದು ಹೀಗೆ ಇರುವ ನಾವೆಂದೂ ಹೀಗೆ ಇರುವ ಇಂದು ಹೀಗೆ ಇರುವ ನಾವೆಂದೂ ಹೀಗೆ ಇರುವ ನಿನ್ನ ಬಿಡಲಾರೆ ನಾನೆಂದಿಗೂ